next problem, which is fifth one, a shaft rotating at 200 rpm. So on the shaft ide, so adara 200 rpm rotate aagtide. So let the speed be n1. So n1 ishtide andre 200 rpm ide. Next drives another shaft at 300 rpm. So innu one shaft ide adanna drive maartta ide, adara rpm n2 is equal to 300 rpm. Next and transmits a 6 kilowatt through a belt. So power transmit maartta ide, so power p is equal to 6 kilowatts ide. So SI unit alli watt alli barkobekalva, so this will be 6000 watts. Next the belt is 100 mm wide. So belt in the ond width anna kottidare, so width is equal to 100 mm. So idannu kuda naavu convert madana, so meter ge 0.100 meters. And 10 mm thick, so idu 10 mm thickness ondide. Thickness small t is equal to 0.010 meters. Next, the distance between the shaft is 4 meters. Shaft madhe iruvantaha distance 4 meters ide. Okay, the smaller pulley is 0.5 meter in diameter. Smaller pulley, okay, smaller pulley yavudappa antandre ille, so erad ide. So ond n1 ide 200 rpm, n2 ide 300 rpm. So rpm yavudu jaasti iruttalva, so ade smaller pulley irutte. So hagagi this will be d2, so d2 agirutte. So smaller pulley d2 is equal to 0.5 meters. Okay, next term, calculate the stress in the belt. So we need to calculate the stress in the belt. Sigma is equal to question mark. Okay, if it is an open belt drive, so idu enide, so this is a open belt drive. Hage take mu is equal to 0.3, andre coefficient of friction mu is equal to 0.3 tagondo calculate madbekagide naavu. So idishtu given ide, we need to calculate the stress in the belt sigma. Stress in the belt sigma calculate madbekagide. So iga idanna yav riti calculate madodu anta nodana. So namage gottiddange stress baruvantaddu maximum tension equation T is equal to sigma b T equation alli. So question alli b matte t eradu kottidare, capital T, okay, so andre maximum tension in the belt kanididre adnu substitute madidre sigma sigutte. So hagagi naavu capital T na iga kanididbeku. So maximum tension innu ond equation ide, so maximum tension T is equal to T1 plus TC alva. So T1 value matte TC value substitute madidre capital T sigutte. Okay, so TC andre centrifugal tension, which is mass into velocity square. So mass anna kottilla given alli, so hagagi TC will be 0. Okay, adanna neglect martidivi. So illa T1 kan hidbitre T sigibudute. T1 anna naavu yav riti kan hidtivi nodana. So namu gottide mu kottidaralva, so mu jothe ond relationship ide, ratio of driving tension T1 divided by T2 is equal to e raised to mu theta. Okay, so mu matte theta substitute madre T1 by T2 ond constant value sigutte. Theta question alli kottilla, but we need to calculate theta na calculate madkobeku. Theta is equal to, it is a open belt drive, idu open belt drive agide. Theta enagutte anta nodana, 180 degree minus 2 alpha into pi by 180 madidre, so we will get the value of theta in radians. Alpha value kanidbeku for open belt drive. Alpha is equal to sine inverse of r1 minus r2 divided by x. Okay, so idin kanidilikke namage r1 r2 matte x value bekalva. So namu kottirodu d2 kottidare, so idir mulaka namu r2 kanidukobodu. So r2 is equal to d2 divided by 2, that is 0.25 meters ide, correct ah. Iga r1 value kanidbeku namu. R1 is equal to namu gottiddange d1 divided by 2 avudalva. So d1 beku. So d1 yav riti kanidithu andre n2 divided by n1 is equal to d1 divided by d2. Okay, velocity ratio. So illa n2 kottidare, n1 kottidare melgade. Okay, avaradannu substitute martivi. d2 kuda kottidare, adnu kuda substitute martivi. Okay, so substitute madidre d1 sigutte. D1 is substitute madidre R1 sigutte. R1 R2 x value substitute madidre alpha sigutte. Alpha substitute madidre theta sigutte. Theta matte mu substitute madidre T1 by T2 value kuda sigutte. Okay, so idu enough agala namage. So T1 for example e raised to mu theta like on the 2.5 or 3 anta bantappa andre T1 is equal to 3 T2 anta barutte.
ಓಕೆ. ಸೊ ಈ ರೀತಿ ಟಿ ಒನ್ ಮತ್ತು ಟಿ ಟು ಮಧ್ಯೆ ರಿಲೇಷನ್ಶಿಪ್ಪು ನಮಗೆ ಸಿಗುತ್ತೆ. ಇದನ್ನು ನಾವು ಕ್ಯಾಲ್ಕುಲೇಟ್ ಮಾಡಬೇಕಪ್ಪ ಅಂದಾಗ ನಮಗೆ ಇನ್ನೊಂದು ಗಿವನ್ ಇದೆ. ದೇ ಹ್ಯಾವ್ ಗಿವನ್ ದ ವ್ಯಾಲ್ಯೂ ಆಫ್ ಪವರ್, 6000 ವ್ಯಾಟ್ಸ್ ಪವರ್ ಕೊಟ್ಟಿದ್ದಾರೆ. ಸೊ ಪವರಿಗೆ ಕೂಡ ಈಕ್ವೇಷನ್ ನಮ್ಗೆ ಗೊತ್ತಿದೆ, ಪಿ ಈಸ್ ಈಕ್ವಲ್ ಟು ಟಿ ಒನ್ ಮೈನಸ್ ಟಿ ಟು ಇಂಟು ವೆಲಾಸಿಟಿ ವಿ ಅಲ್ವಾ. ಸೊ ವೆಲಾಸಿಟಿ ವಿ ಈಸ್ ಈಕ್ವಲ್ ಟು ಪೈ ಡಿ ಒನ್ ಎನ್ ಒನ್ ಡಿವೈಡೆಡ್ ಬೈ 60 ಅಥವಾ ಪೈ ಡಿ ಟು ಎನ್ ಟು ಡಿವೈಡೆಡ್ ಬೈ 60. ಇವೆರಡು ಫಾರ್ಮುಲ ಮೂಲಕ ಯಾವುದಾದ್ರೂ ಫಾರ್ಮುಲ ಇದ್ಕೊಂಡು ವೆಲಾಸಿಟಿ ವಿ ಕಂಡುಹಿಡಬೇಕು. ಓಕೆ, ಪವರ್ ಕೊಟ್ಟಿದ್ದಾರೆ, ಪವರ್ ಸಬ್ಸ್ಟಿಟ್ಯೂಟ್ ಮಾಡ್ತೀವಿ. ಟಿ ವ್ಯಾಲ್ಯೂ ಇಲ್ಲಿ ಸಿಕ್ಕಿರುತ್ತೆ ನಮಗೆ, ಟಿ ಈಸ್ ಈಕ್ವಲ್ ಟು ಲೈಕ್ 3 T2, ನಾವು 2 T2 ಸಿಕ್ಕಿರುತ್ತೆ. ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಟಿ ಟು ಟರ್ಮಲ್ಲಿ ನಾವು ಟಿ ಟು ಕಂಡುಹಿಡಿತೀವಿ. ಟಿ ಟು ವ್ಯಾಲ್ಯೂ ತಂದು ಮತ್ತೆ ಇದ್ರೊಳಗೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಟಿ ಒನ್ ಸಿಗುತ್ತೆ, ಟಿ ಒನ್ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಟಿ ಸಿಗುತ್ತೆ, ಟಿ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಸಿಗ್ಮಾ ಸಿಗುತ್ತೆ. ಓಕೆ, ಈ ರೀತಿಯಾಗಿ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಸೊ ನಮ್ಮ ಫಸ್ಟ್ ಸ್ಟೆಪ್ ಏನಪ್ಪ ಅಂತಂದರೆ, ಸೊ ದಿಸ್ ವಿಲ್ ಬಿ ಅವರ್ ಫಸ್ಟ್ ಸ್ಟೆಪ್. ಸೊ ಇದು ನಮ್ಮ ಮೊದಲನೇ ಸ್ಟೆಪ್ ಆಗಿರುತ್ತೆ. ಸೊ ದಿಸ್ ವಿಲ್ ಬಿ ಅವರ್ ಫಸ್ಟ್ ಸ್ಟೆಪ್, ಸೊ ಟು ಡಿಟರ್ಮೈನ್ ದಿ ವ್ಯಾಲ್ಯೂ ಆಫ್ ಡಿ ಒನ್. ಸೊ ಡಿ ಒನ್ ಮೂಲಕ ಸೆಕೆಂಡ್ ಸ್ಟೆಪ್ಪಲ್ಲಿ ಆರ್ ಒನ್ ಕಂಡುಹಿಡಿತೀವಿ, ಆರ್ ಒನ್ ಆರ್ ಟು ಎಕ್ಸ್ ಸಬ್ಸ್ಟಿಟ್ಯೂಟ್ ಮಾಡಿದರೆ ಅಲ್ಫಾ ಸಿಗುತ್ತೆ ಥರ್ಡ್ ಸ್ಟೆಪ್ಪಲ್ಲಿ. ನೆಕ್ಸ್ಟ್ ಅಲ್ಫಾ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿದರೆ, ಸೊ ಯು ಆರ್ ಗೋಯಿಂಗ್ ಟು ಅಬ್ಟೇನ್ ದ ವ್ಯಾಲ್ಯೂ ಆಫ್ ಥೀಟಾ, ದಿಸ್ ವಿಲ್ ಬಿ ಅವರ್ ಫೋರ್ತ್ ಸ್ಟೆಪ್. ಥೀಟಾ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡ್ತೀವಿ, ಸೊ ಮ್ಯೂ ವ್ಯಾಲ್ಯೂ ಅದನ್ನು ಸಬ್ಸ್ಟಿಟ್ಯೂಟ್ ಮಾಡಿದರೆ ಒಂದು ಕಾನ್ಸ್ಟೆಂಟ್ ವ್ಯಾಲ್ಯೂ ಸಿಗುತ್ತೆ. ಸೊ ದಿಸ್ ವಿಲ್ ಬಿ ಅವರ್ ಫಿಫ್ತ್ ಸ್ಟೆಪ್. ಓಕೆ, ನೆಕ್ಸ್ಟು ಟಿ ಒನ್ ಇನ್ ಟರ್ಮ್ಸ್ ಆಫ್ ಟಿ ಟು ಸಿಕ್ಕಿರುತ್ತೆ, ಇದನ್ನು ಪವರಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಬೇಕು ಈಕ್ವೇಷನ್ನಲ್ಲಿ. ಅದಕ್ಕಿಂತ ಮುಂಚೆ ವಿ ವೆಲಾಸಿಟಿನ ಕೂಡ ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. ಸೊ ದಿಸ್ ವಿಲ್ ಬಿ ಅವರ್ ಸಿಕ್ಸ್ ಸ್ಟೆಪ್. ಸೊ ವೆಲಾಸಿಟಿ ವಿ ಮತ್ತು ಇಲ್ಲಿ ಸಿಕ್ಕಿರುವಂಥ ಟಿ ಒನ್ ಸಬ್ಸ್ಟಿಟ್ಯೂಟ್ ಮಾಡಿದರೆ ಟಿ ಟು ವ್ಯಾಲ್ಯೂ ಸಿಗುತ್ತೆ, ಪವರು ಕೂಡ ಕ್ವೆಶನಲ್ಲಿ ಕೊಟ್ಟಿದ್ದಾರೆ, ಅದನ್ನು ಕೂಡ ಸಬ್ಸ್ಟಿಟ್ಯೂಟ್ ಮಾಡ್ತೀವಿ. ಸೊ ದಿಸ್ ವಿಲ್ ಬಿ ಅವರ್ ಸೆವೆಂತ್ ಸ್ಟೆಪ್. ಸೊ ಟಿ ಟು ಸಿಕ್ಕ ಮೇಲೆ ಟಿ ಒನ್ ಕಂಡುಹಿಡಬೇಕಲ್ವಾ, ಸೊ ಅದಗೇನು ಇದೇ ಈಕ್ವೇಷನಲ್ಲೇ ನಾವು ಸಬ್ಸ್ಟಿಟ್ಯೂಟ್ ಮಾಡ್ತೀವಿ. ದಿಸ್ ವಿಲ್ ಬಿ ಅವರ್ 8th ಸ್ಟೆಪ್, ಇದು 8th ಸ್ಟೆಪ್ ಆಗಿದೆ. ನೆಕ್ಸ್ಟು ಓಕೆ, ಸೊ ಟಿ ಒನನ್ನು ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಟಿ ವ್ಯಾಲ್ಯೂ ಸಿಗುತ್ತೆ, ದಿಸ್ ವಿಲ್ ಬಿ ಅವರ್ 9th ಸ್ಟೆಪ್. ಟಿ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಸಿಗ್ಮಾ ಸಿಗುತ್ತೆ, ದಿಸ್ ವಿಲ್ ಬಿ ಅವರ್ 10th ಸ್ಟೆಪ್, ಈ ರೀತಿಯಾಗಿ. ಸೊ ಈಗ ಇದನ್ನು ಸಾಲ್ವ್ ಮಾಡೋಣ. ಸೊ ಫಸ್ಟ್ ಸ್ಟೆಪ್ಪು ಎನ್ ಟು ಬೈ ಎನ್ ಒನ್ ಮೂಲಕ ಡಿ ಒನ್ ವ್ಯಾಲ್ಯೂನ ಕಂಡುಹಿಡಿಯೋಂಥದ್ದು. ಓಕೆ, ಸೊ ವಿ ನೋ ದ್ಯಾಟ್ ಎನ್ ಟು ಡಿವೈಡೆಡ್ ಬೈ ಎನ್ ಒನ್ ಈಸ್ ಈಕ್ವಲ್ ಟು ಡಿ ಒನ್ ಡಿವೈಡೆಡ್ ಬೈ ಡಿ ಟು. ಸೊ ಇದ್ರ ಮೂಲಕ ಡಿ ಒನ್ ಬೇಕಲ್ವಾ, ಸೊ ಡಿ ಒನ್ ವಿಲ್ ಬಿ ಈಕ್ವಲ್ ಟು ಇದನ್ನು ನ್ಯೂಮರೇಟ್ರಿಗೆ ಕಳಿಸಿದರೆ ಎನ್ ಟು ಡಿ ಟು ಡಿವೈಡೆಡ್ ಬೈ ಎನ್ ಒನ್. ಸೊ ಈಗ ಸಬ್ಸ್ಟಿಟ್ಯೂಟ್ ಮಾಡೋಣ. ಸೊ ಎನ್ ಟು ವ್ಯಾಲ್ಯೂ ನಮ್ಗೆ ಗೊತ್ತಿದೆ, 300 RPM ಇದೆ ಅಲ್ವಾ. ಸೊ ವಿಲ್ ಸಬ್ಸ್ಟಿಟ್ಯೂಟ್ ಇಟ್ ಆಸ್ 300 ಇಂಟು ಡಿ ಟು ವ್ಯಾಲ್ಯೂ ಕೂಡ ಗೊತ್ತಿದೆ ನಮಗೆ, 0.5 meters, 0.5 ಡಿವೈಡೆಡ್ ಬೈ ಎನ್ ಒನ್ ಕೂಡ ಇದೆ. ಸೊ ಎನ್ ಒನ್ ಇಸ್ 200. ಓಕೆ, ಸೊ 200 ಆಗಿದೆ. ಸೊ ಇದನ್ನು ಕ್ಯಾಲ್ಕುಲೇಟ್ ಮಾಡಿದ್ರೆ ವಿಲ್ ಅಬ್ಟೇನ್ ದ ವ್ಯಾಲ್ಯೂ ಆಫ್ ಓಕೆ ಡಿ ಒನ್. ಓಕೆ, ಕ್ಯಾಲ್ಕುಲೇಟ್ ಮಾಡೋಣ. 300 ಇಂಟು 0.5 ಡಿವೈಡೆಡ್ ಬೈ 200, ದ್ಯಾಟ್ ಈಸ್ ಈಕ್ವಲ್ ಟು 0.75 ಸಿಕ್ಕಿದೆ. ಸೊ ದ್ಯಾಟ್ ಈಸ್ ದ ವ್ಯಾಲ್ಯೂ ಆಫ್ ಡಿ ಒನ್. ಸೊ ಡಿ ಒನ್ ಈಸ್ ಈಕ್ವಲ್ ಟು 0.75 meters. ಸೊ ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ ಮೂಲಕ ಡಿವೈಡ್ ಬೈ 2 ಮಾಡಿದರೆ ಆರ್ ಒನ್ ಸಿಗುತ್ತೆ. ಸೊ ವಿಚ್ ಈಸ್ ಗೋಯಿಂಗ್ ಟು ಗಿವ್ ಅಸ್ ಆರ್ ಒನ್. ಆರ್ ಒನ್ ಈಸ್ ಈಕ್ವಲ್ ಟು 0.75 ಡಿವೈಡೆಡ್ ಬೈ 2 ಅಂದರೆ 0.375 ಬರುತ್ತೆ. ಸೊ ಡಿವೈಡೆಡ್ ಬೈ 2 ಮಾಡಿದರೆ ಸೊ ಯು ಆರ್ ಗೋಯಿಂಗ್ ಟು ಅಬ್ಟೇನ್ 0.375 ಅಲ್ವಾ. ಸೊ ಆರ್ ಒನ್ ಈಸ್ ಈಕ್ವಲ್ ಟು 0.375 ಓಕೆ ಮೀಟರ್ಸ್. ಸೊ ಈಗ ಆರ್ ಒನ್ ಕ್ಯಾಲ್ಕುಲೇಟ್ ಮಾಡಿದ್ವಿ, ಸೆಕೆಂಡ್ ಸ್ಟೆಪ್ ಹೋಗಿತ್ತು, ಥರ್ಡ್ ಸ್ಟೆಪ್ಪಲ್ಲಿ ಅಲ್ಫಾ ವ್ಯಾಲ್ಯೂನ ಕಂಡುಹಿಡಿಯೋಣ. ಸೊ ಅಲ್ಫಾ ಈಸ್ ಈಕ್ವಲ್ ಟು ಸೈನ್ ಇನ್ವರ್ಸ್ ಆಫ್ ಆರ್ ಒನ್ ಮೈನಸ್ ಆರ್ ಟು ಡಿವೈಡೆಡ್ ಬೈ ಎಕ್ಸ್, ದ್ಯಾಟ್ ಈಸ್ ಈಕ್ವಲ್ ಟು ಸಬ್ಸ್ಟಿಟ್ಯೂಟ್ ಮಾಡೋಣ. ಸೈನ್ ಇನ್ವರ್ಸ್ ಆಫ್ ಆರ್ ಒನ್ ವ್ಯಾಲ್ಯೂ, ಸೊ ಆರ್ ಒನ್ ವ್ಯಾಲ್ಯೂ 0.375 ಬಂದಿದೆ. 0.375 ಮೈನಸ್ ಆರ್ ಟು ವ್ಯಾಲ್ಯೂ, ಸೊ ಇಟ್ ಕ್ಯಾನ್ ಬಿ ಡಿಟರ್ಮೈನ್ ಫ್ರಮ್ ದ ವ್ಯಾಲ್ಯೂ ಆಫ್ ಡಿ ಟು. ಸೊ ಡಿ ಟು ಸಿಕ್ಕಿದೆ. ಸೊ ದ್ಯಾಟ್ ವಿಲ್ ಬಿ ಆರ್ ಟು ಈಸ್ಕೊಲ್ ಡಿ ಟು ಬೈ 2. ಸೊ ದ್ಯಾಟ್ ಈಸ್ ಈಕ್ವಲ್ ಟು 0.25 meters ಸಿಗುತ್ತೆ ಅಲ್ವಾ. 0.25 ಓಲ್ ಡಿವೈಡೆಡ್ ಬೈ ಎಕ್ಸ್, ಸೊ ಎಕ್ಸ್ ಅಂದರೆ 4 meters, 4 ಇದೆ. ಸೊ ಸಬ್ಸ್ಟಿಟ್ಯೂಟ್ ಮಾಡಿ ಕ್ಯಾಲ್ಕುಲೇಟ್ ಮಾಡಿದ್ರೆ ವಿಲ್ ಅಬ್ಟೇನ್ ದ ವ್ಯಾಲ್ಯೂ ಆಫ್ ಅಲ್ಫಾ ಇನ್ ಡಿಗ್ರೀಸ್. 0.375 ಮೈನಸ್ 0.25 ಈಸ್ ಈಕ್ವಲ್ ಟು ಡಿವೈಡೆಡ್ ಬೈ 4, ದ್ಯಾಟ್ ಈಸ್ ಈಕ್ವಲ್ ಟು ಓಕೆ ಶಿಫ್ಟ್ ಸೈನ್ ಇನ್ವರ್ಸ್ ಆಫ್ ಆನ್ಸರ್.
is equal to. So this is alpha value. So alpha value is 1.79, okay, degrees. Alpha value is 1.7908 degrees. Alpha sigma is next step alli theta value. So theta is equal to 180 degree minus 2 alpha. It is a open belt drive, alpha 2 alpha into pi by 180 degree. Pi by 180 degree. So that is equal to 180 degree minus 2 into alpha value 1.7908 bracket close into pi divided by 180 degree madre. So theta value in radians sikkutte. So answer is answer into 2 is equal to 180 degree minus answer is equal to answer into shift pi equal to divided by 180. Okay, so divided by 180, 180 equal to. So we got the value of theta in radians as 3.079. Okay, so answer shift store. Idan a value ga store madidini nanu theta value na. So okay, so iga namge theta is sikkide andre 3.079, okay, radians, RAT. So theta value kandid mele next step, fifth step, T1 by T2 is equal to e raised to mu theta kandid alva. So T1 divided by T2 is equal to e raised to mu theta. So that is equal to e raised to mu value kottidara question alle 0.3 kottidara. So that is 0.3 into theta in radians 3.079 sikkide 3.079. idan calculate madidre on constant value sigutalva. So we are going to obtain the value as calculate madana 3.079 illa ide answer into 0.3 is equal to shift e raised to answer is equal to. So idar value sikkide iga. So we got the value as 2.5186. okay, so in one sala T1 by T2 is equal to 2.5186 sikkide idar mulaka now T1 anna barayadadre T1 is equal to 2.5186 T2 agide. Okay, so hage ee answer annu kuda store madana answer shift store to b b store madidini ee value na ee T1 sikkide fifth step mugitho. So ಈಗ 6th step ಏನಪ್ಪಾ ಅಂತಂದ್ರೆ ವೆಲಾಸಿಟಿ v ಕಂಡುಹಿಡಿಯೋದು ಅಲ್ವಾ. ಸೋ ವೆಲಾಸಿಟಿ v ಕಂಡುಹಿಡಿಯಂತೆ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ವೆಲಾಸಿಟಿ v ಇಸ್ ಗಿವನ್ ಬೈ pi d1 n1 ಡಿವೈಡೆಡ್ ಬೈ 60. ಯಾವುದಾದ್ರೂ ಯೂಸ್ ಮಾಡಬಹುದು pi d2 n2 0 ಬೈ 60 ಮಾಡಿದ್ರೆ ಸೇಮ್ ಆನ್ಸರ್ ಬರುತ್ತೆ. ಸಬ್ಸ್ಟಿಟ್ಯೂಟ್ ಮಾಡೋಣ pi ಇಂಟು ಡಯಾಮೀಟರ್ d1 ಕ್ಯಾಲ್ಕುಲೇಟ್ ಮಾಡಿದೀವಿ ಅಲ್ವಾ. ಸೋ ದಿಟ್ ಈಸ್ 0.75. ಓಕೆ, 0.75 ಇಂಟು n1. So question will quote 200 RPM, 200 divided by 60. Okay, so we are going to obtain the velocity v. Est varuthe nodana. Shift pi into 0.75 into 200 divided by 60 is equal to 7.85 bandide. We store this value to c. ಇದನ್ನು ಸಿ ಸಿ ಅನ್ನೋಂಥ ವ್ಯಾಲ್ಯೂಲ್ಲಿ ಸ್ಟೋರ್ ಮಾಡಿದ್ದೀನಿ. ಸೊ ಈಗ ಬಂದಿರುವಂತಹ ಆನ್ಸರ್ ಏನಂತ ನೋಡೋಣ, ಬರ್ಕೊಳೋಣ. ಸೊ ಇಟ್ ಈಸ್ 7.8539 ಮೀಟರ್ ಪರ್ ಸೆಕೆಂಡ್. ಸೊ ದಿಸ್ ಈಸ್ ದಿ ವ್ಯಾಲ್ಯೂ ಆಫ್ ದಿ ವೆಲಾಸಿಟಿ. ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತಂದ್ರೆ ಸೆವೆಂತ್ ಸ್ಟೆಪ್ ಪವರ್ ಪಿ ಈಕ್ವೇಷನಲ್ಲಿ ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡೋದು ಅಲ್ವಾ. ಸೊ ಪವರ್ ಪಿ ಈಸ್ ಈಕ್ವಲ್ ಟು T1 minus T2 into velocity V. So that is equal to which will give us power P value namge gottide 6000 watts ide alva. So we will substitute as 6000 watts. That is equal to T1. T1 value 2.5186 T2. Correct? 2.5186 T2 minus T2 na T2 age substitute maartidine into velocity V ide. Velocity V we are going to get a 7.8539. so idna simplify madana. Simplify madvaga gain sigutte nodri 6000 is equal to
ಓಕೆ. ಸೊ 2.51862 ಮೈನಸ್ ಟಿ ಟು ಅಂದರೆ 1.51862 ಬರುತ್ತೆ. ಇದು ಯಾವ ರೀತಿ ಅಂದರೆ ಈ ಒಂದು ಬ್ರ್ಯಾಕೆಟಲ್ಲಿ ಸೊ ಟಿ ಟೂನ ಕಾಮನ್ ತಗೊಂಡ್ರೆ ಸೊ ವಿಲ್ ಗೆಟ್ ಎಸ್ 2.5186 ಮೈನಸ್ 1. ಓಕೆ, ಸೊ 2.5186 ಇಂಟು ಟಿ ಟು ಇಸ್ 2.5186 ಟಿ ಟು ಮೈನಸ್ 1 ಟಿ ಟು ಅಂದರೆ ಬರೀ ಟಿ ಟು ಅಲ್ವಾ. ಸೊ ಇಂಟು 7.8539 ಬಂದಿದೆ. ಸೊ ವಿಚ್ ಈಸ್ ಗೋಯಿಂಗ್ ಟು ಗಿವ್ ಅಸ್, ಇದು ಏನು ಕೊಡುತ್ತಪ್ಪ ಅಂದರೆ 6000 = 2.5186 ಮೈನಸ್ 1 ಅಂದರೆ 1.5186 ಟಿ ಟು ಇಂಟು 7.8539. ಸೊ ಇದ್ರ ಮೂಲಕ ನಾವು ಟಿ ಟು ವ್ಯಾಲ್ಯೂನ ಕಂಡುಹಿಡಿಯೋಣ. ಸೊ ಟಿ ಟು ಈಸ್ ಈಕ್ವಲ್ ಟು ಫೈನಲ್ ಆಗಿ 6000 / ಓಕೆ, ಸೊ ಇದನ್ನು ಡಿನಾಮಿನೇಟರ್ ಕಳಿಸುವ 1.5186 ಇಂಟು 7.8539 ಇವೆಲ್ಲ ಡಿನಾಮಿನೇಟ್ರಲ್ಲಿದೆ. ಓಕೆ, ಸೊ ದ್ಯಾಟ್ ಈಸ್ ಈಕ್ವಲ್ ಟು, ಸೊ ಟಿ ಟು ವ್ಯಾಲ್ಯೂ ಏನು ಬರುತ್ತೆ ನೋಡೋಣ. 6000 / 1.5186 ದ್ಯಾಟ್ ಈಸ್ ಈಕ್ವಲ್ ಟು ಅಗೇನ್ ಡಿವೈಡೆಡ್ ಬೈ ಅಲ್ಫಾ ಸಿ, ವೆಲಾಸಿಟಿ ಸಿ ಅನ್ನು ಸ್ಟೋರ್ ಮಾಡಿದ್ದೀವಿ. ವಿ ಅಪ್ಟೇನ್ ದ ವ್ಯಾಲ್ಯೂ ಫಾರ್ ದಿ ಟಿ ಟು ಎಸ್ 503 newtons. ಓಕೆ, ಸೊ 503.0578 ಇದೆ, 05 newtons. ಈಗ ಟಿ ಒನ್ ಬೇಕಲ್ವಾ, ಸೊ ನಾವು ಟಿ ಒನ್ ವ್ಯಾಲ್ಯೂನು ಕೂಡ ಕಂಡುಹಿಡಿಯನ್ರಿ. ಸೊ ಟಿ ಒನ್ ಈಸ್ ಈಕ್ವಲ್ ಟು 2.5186 ಟಿ ಟು, ಕರೆಕ್ಟಾ? ಟಿ ಒನ್ ಈಸ್ ಈಕ್ವಲ್ ಟು 2.5186 ಟಿ ಟು, ಟಿ ಟು ವ್ಯಾಲ್ಯೂ 503 ಇದೆ, 503.05. ಸೊ ಟಿ ಒನ್ ಈಸ್ಕಲ್ ಟು 2.5186 ಇಂಟು 503.05 ಇದೆ, ಕ್ಯಾಲ್ಕುಲೇಟ್ ಮಾಡೋಣ. ಸೊ 2.5186 ಇಂಟು 503.05 ದ್ಯಾಟ್ ಈಸ್ ಈಕ್ವಲ್ ಟು, ಸೊ ನಮಗೀಗ ಟಿ ಒನ್ ವ್ಯಾಲ್ಯೂ ಸಿಕ್ಕಿದೆ. ಸೊ ದ ವ್ಯಾಲ್ಯೂ ಆಫ್ ಟಿ ಒನ್ ಈಸ್ ಈಕ್ವಲ್ ಟು 1266.98 newtons. ಸೊ ಇದು ಟಿ ಒನ್ ವ್ಯಾಲ್ಯೂ ಆಗಿದೆ. ಸೊ ಈಗ ಟಿ ಒನ್ ವ್ಯಾಲ್ಯೂ ಸಿಕ್ಕಮೇಲೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಟಿ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡ್ತೀವಿ. ಸೊ ಇನ್ ದ 9th ಸ್ಟೆಪ್, ಸೊ ಕ್ಯಾಪಿಟಲ್ ಟಿ ಈಸ್ ಈಕ್ವಲ್ ಟು ಟಿ ಒನ್ ಪ್ಲಸ್ ಟಿ ಸಿ. ಸೊ ಟಿ ಸಿ ಈಸ್ 0, ವಿಚ್ ಈಸ್ ಗೋಯಿಂಗ್ ಟು ಗಿವ್ ಅಸ್ ಕ್ಯಾಪಿಟಲ್ ಟಿ ಈಸ್ ಈಕ್ವಲ್ ಟು ಟಿ ಒನ್, ವಿಚ್ ಈಸ್ ಈಕ್ವಲ್ ಟು 1266.98 newtons. ಇದು ಕ್ಯಾಪಿಟಲ್ ಟಿ ವ್ಯಾಲ್ಯೂ ಆಗಿದೆ. ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ 10th ಸ್ಟೆಪ್, ಸಿಗ್ಮಾ ವ್ಯಾಲ್ಯೂ ಕಂಡುಹಿಡಬೇಕು. ಸೊ ಸಿಗ್ಮಾ ವ್ಯಾಲ್ಯೂನ ಕಂಡುಹಿಡಿಯೋಣ. ಸೊ ಕ್ಯಾಪಿಟಲ್ ಟಿ ಈಸ್ ಆಲ್ಸೋ ಈಕ್ವಲ್ ಟು ಸಿಗ್ಮಾ ಬಿ ಟಿ. ಸೊ ಇದನ್ನು ಸಿಂಪ್ಲಿಫೈ ಮಾಡಿ, ಸಿಗ್ಮಾ ವಿಲ್ ಬಿ ಈಕ್ವಲ್ ಟು ಕ್ಯಾಪಿಟಲ್ ಟಿ ಡಿವೈಡೆಡ್ ಬೈ ಸ್ಮಾಲ್ ಬಿ ಇಂಟು ಟಿ. ಓಕೆ, ಬಿ ಟಿ ಇಲ್ಲೇ ಡಿನಾಮಿನೇಟರ್ ಕಳಿಸಿದ್ದೀವಿ, ಸಬ್ಸ್ಟಿಟ್ಯೂಟ್ ಮಾಡೋಣ. ದಿಸ್ ಈಸ್ ಗೋಯಿಂಗ್ ಟು ಕ್ಯಾಪಿಟಲ್ ಟಿ ಮ್ಯಾಕ್ಸಿಮಮ್ ಟೆನ್ಷನ್ 1266.98 ಬಂದಿದೆ, 1266.98 ಡಿವೈಡೆಡ್ ಬೈ ಸ್ಮಾಲ್ ಬಿ ವಿಚ್ ಈಸ್ ವಿಡ್ತ್ ಗಿವನ್ ಎಸ್ 0.100, ಸ್ಮಾಲ್ ಟಿ ಥಿಕ್ನೆಸ್ ಗಿವನ್ ಎಸ್ 0.010 meters. ಅದನ್ನು ಕೂಡ ಸಬ್ಸ್ಟಿಟ್ಯೂಟ್ ಮಾಡೋಣ. ಸ್ಮಾಲ್ ಬಿ 0.1 ಇದೆ ಇಂಟು 0.01. ಸೊ ಇದರ ವ್ಯಾಲ್ಯೂ ಎಷ್ಟು ಬರುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡೋಣ. ಸೊ ದಿಸ್ ಆನ್ಸರ್ ಡಿವೈಡೆಡ್ ಬೈ 0.1 ದ್ಯಾಟ್ ಇಸ್ ಈಕ್ವಲ್ ಟು ಅಗೇನ್ ಡಿವೈಡೆಡ್ ಬೈ 0.01 ದ್ಯಾಟ್ ಈಸ್ ಈಕ್ವಲ್ ಟು. ಓಕೆ, ಸೊ 1266.98 1.73 ಇದೆ. ಸೊ ಈ ಬಟನನ್ನು ಪ್ರೆಸ್ ಮಾಡ್ತಿದ್ದೀನಿ ಆವಾಗ ಇಂಟು 10^6 ಓಕೆ ಕೊಡ್ತಾ ಇದೆ, ಎಕ್ಸ್ಪೋನೆನ್ಷಿಯಲ್ ಟರ್ಮಲ್ಲಿ ಡಿಸ್ಪ್ಲೇ ಆಗಿದೆ ಈಗ. ಸೊ ದ ಆನ್ಸರ್ ವಿಲ್ ಬಿ ಫಾರ್ ದ ಸ್ಟ್ರೆಸ್ 1.26 ಓಕೆ ಇಂಟು 698 ಇದೆ, ಸೊ ವಿಲ್ ರೌಂಡ್ ಆಫ್ ಟು 7. ಓಕೆ, 7 ರೌಂಡ್ ಆಫ್ ಮಾಡ್ತಿದ್ದೀನಿ ಇಂಟು 10^6 ನ್ಯೂಟನ್ ಪರ್ mm ಮೀಟರ್ ಸ್ಕ್ವೇರ್, ನ್ಯೂಟನ್ ಪರ್ ಮೀಟರ್ ಸ್ಕ್ವೇರ್. ಹಾಗೆ ಇದನ್ನು ಕನ್ವರ್ಟ್ ಮಾಡ್ಬೋದು. ಸೊ ದಿಸ್ ವಿಲ್ ಬಿ 1.267, 10^6 ಅಂದರೆ ಮೆಗಾ, ನ್ಯೂಟನ್ ಪರ್ ಮೀಟರ್ ಸ್ಕ್ವೇರ್ ಅಂದರೆ ಪಾಸ್ಕಲ್, ಮೆಗಾ ಪಾಸ್ಕಲ್. ಓಕೆ, ಸೊ ದಿಸ್ ವಿಲ್ ಬಿ ದಿ ಸೊಲ್ಯೂಷನ್ ಫಾರ್ ದ ಗಿವನ್ ಪ್ರಾಬ್ಲಮ್.